ಹಾಸನದಲ್ಲಿ ಬಗೆಹರಿಯದ ಜೆಡಿಎಸ್ ಟಿಕೆಟ್ ದಂಗಲ್ ಸ್ವರೂಪ್ ಪರ ಮಾಜಿ ಸಿಎಂ ಕುಮಾರಸ್ವಾಮಿ ಒಲವು ತೋರಿದ್ದಾರೆ ಹಾಸನದಲ್ಲಿ ಇನ್ನೂ ಕೂಡ ಬಗೆಹರಿತಾ ಇಲ್ಲ ಜೆಡಿಎಸ್ ಟಿಕೆಟ್ ಗೊಂದಲ ಸ್ವರೂಪ್ ಪರ ಮಾಜಿ ಸಿಎಂ ಕುಮಾರಸ್ವಾಮಿ ಒಲವು ತೋರ್ತಿದ್ದಾರೆ ಬಿಜೆಪಿ ಶಾಸಕ ಪ್ರೀತಂ ಗೌಡ ವಿರುದ್ಧ ಪಣ ತೊಟ್ಟಿರುವ ರೇವಣ್ಣ ತಮ್ಮ ಕುಟುಂಬದ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸುವಂತೆ ಬಿಗಿಪಟ್ಟು ಹಿಡಿದಿದ್ದಾರೆ ರೇವಣ್ಣ ಅವರು ಕುಮಾರಸ್ವಾಮಿ ಮನ ಒಲಿಸಲು ರೇವಣ್ಣ ಫ್ಯಾಮಿಲಿ ಒಂದು ಕಡೆ ಕಸರತ್ತು ನಡೆಸುತ್ತಾ ಇದೆ ಅಂದ್ರೆ ಇಲ್ಲಿ ಪ್ರೀತಂ ಗೌಡ ಅವರ ವಿರುದ್ಧ ಗೆಲ್ಲಬೇಕು ಅಂತಂದ್ರೆ ತಮ್ಮ ಫ್ಯಾಮಿಲಿಯ ಅಭ್ಯರ್ಥಿ ಏನಿಲ್ಲಬೇಕು ಅನ್ನುವಂತದ್ದು ರೇವಣ್ಣ ಅವರ ಪಟ್ಟು ಹಾಸನದಿಂದ ಭವಾನಿಗೆ ಟಿಕೆಟ್ ಇಲ್ಲ ಅಂತ ಹೇಳಿದ್ದಾರೆ ಹೆಚ್ಡಿಕೆ ಹಾಸನದಿಂದ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಹೆಚ್ಡಿ ರೇವಣ್ಣ ಅವರು ಹೇಳ್ತಿದ್ದಾರೆ ಹೊಳೆ ನರಸೀಪುರದಿಂದ ಭವಾನಿ ಸ್ಪರ್ಧೆಗೆ ಅವಕಾಶ ನೀಡುವಂತೆ ರೇವಣ್ಣ ಅವರು ಮನವಿ ಮಾಡುತ್ತಿದ್ದಾರೆ ಕುಮಾರಸ್ವಾಮಿ ದೇವೇಗೌಡರಿಗೆ ಮನವಿಯನ್ನ ಮಾಡಿದ್ದಾರೆ ಎಚ್ಡಿ ರೇವಣ್ಣ ಫ್ರೀಡಂ ಆಪಲ್ ಕಲ್ತು ಸಿಲ್ಕ್ ಥ್ರೆಡ್ ಜ್ಯುವೆಲ್ಲರಿ ಮಾಡ್ತಿದ್ದೀರಾ ಹಾಗಾದ್ರೆ ನಿಮ್ಮ ಸಿಲ್ಕ್ ಥ್ರೆಡ್ ಜ್ಯುವೆಲ್ಲರಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಇನ್ನು ರೇವಣ್ಣ ಅವರ ಪ್ರಸ್ತಾಪಕ್ಕೆ ಕುಮಾರಸ್ವಾಮಿ ಒಪ್ಪಿಗೆ ನೀಡದ ಹಿನ್ನೆಲೆಯಲ್ಲಿ ಇನ್ನು ಅಂತಿಮ ಆಗಿಲ್ಲ ಹಾಸನ ಜೆಡಿಎಸ್ ಟಿಕೆಟ್ ವಿಚಾರ ಹಾಸನದಿಂದ ನಾನೇ ಸ್ಪರ್ಧೆ ಮಾಡ್ತೀನಿ ಪ್ರೀತಂ ಗೌಡ ವಿರುದ್ಧ ಅಂತ ರೇವಣ್ಣ ಅವರು ಬಿಗಿಪಟ್ಟು ಹಿಡಿದಿದ್ದಾರೆ ಇನ್ನು ಅವರು ಸ್ಪರ್ಧೆ ಮಾಡುತ್ತಾ ಇದ್ದಂತ ಕ್ಷೇತ್ರ ಹೊಳೆ ನರಸೀಪುರದಲ್ಲಿ ರೇವಣ್ಣ ಭವಾನಿ ರೇವಣ್ಣ ಅವರಿಗೆ ಟಿಕೆಟ್ ನೀಡಬೇಕು ಅನ್ನುವಂತದ್ದು ಅವರ ಒಂದು ಪಟ್ಟು ಹಾಗಾಗಿ ಹಾಸನದಿಂದ ಯಾರು ಸ್ಪರ್ಧೆಗೆ ಇಳಿತಾರೆ ಹಾಸನದಿಂದ ರೇವಣ್ಣ ಅವರು ಸ್ಪರ್ಧೆಗೆ ಇಳಿದ್ರೆ ಭವಾನಿ ರೇವಣ್ಣ ಅವರಿಗೆ ಹೊಳೆ ನರಸೀಪುರದಿಂದ ಟಿಕೆಟ್ ಏನಾದರೂ ಘೋಷಣೆ ಮಾಡ್ತಾರಾ ಇದು ಸುತಾರಾಮ್ ಎಚ್ ಡಿ ಕುಮಾರಸ್ವಾಮಿರಿಗೆ ಇಷ್ಟ ಇಲ್ಲ ಈ ಬಾರಿ ಭವಾನಿ ರೇವಣ್ಣ ಅವರು ಸ್ಪರ್ಧೆ ಮಾಡುವಂತದ್ದು ಅವರಿಗೆ ಇಷ್ಟ ಇಲ್ಲ ಹಾಗಾಗಿ ಈ ವಿಚಾರದಲ್ಲಿ ಗೊಂದಲ ಇನ್ನು ಮುಂದುವರೆದಿದೆ ದೇವೇಗೌಡರ ಜೊತೆ ಚರ್ಚೆಯನ್ನ ಮಾಡುತ್ತಿದ್ದಾರೆ ದೇವೇಗೌಡರು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಅನ್ನುವಂತದ್ದು ಸದ್ಯಕ್ಕೆ ಇರುವಂತ ಒಂದು ಪ್ರಶ್ನೆ ಜೊತೆಗೆ ಕುತೂಹಲ ಹಾಸನ ಜೆಡಿಎಸ್ ಟಿಕೆಟ್ ವಿಚಾರ ಇಂದು ನಿನ್ನೆಯ ವಿಚಾರ ಅಲ್ಲ ಈ ಗೊಂದಲ ಸಾಕಷ್ಟು ದಿನಗಳಿಂದ ಇನ್ನು ಹಾಗೆ ಮುಂದುವರಿತಾ ಬರ್ತಾ ಇದೆ ಆದರೆ ಯಾವಾಗ ಇದಕ್ಕೆ ಕೊನೆ ಅನ್ನೋದೇ ಸದ್ಯಕ್ಕೆ ಇರುವಂತ ಒಂದು ದೊಡ್ಡ ಪ್ರಶ್ನೆ ಇಲ್ಲಿ ಸ್ವರೂಪರವಾಗಿ ಎಚ್ಡಿ ಕುಮಾರಸ್ವಾಮಿ ಅವರು ಆಗಿನಿಂದಲೂ ಕೂಡ ಒಲವು ತೋರ್ತಾ ಬರ್ತಾ ಇದ್ದಾರೆ ಸ್ವರೂಪ ಅವರ ಬದಲು ರೇವಣ್ಣ ಅಂದ್ರೆ ಭವಾನಿ ರೇವಣ್ಣ ಅವರು ಅಲ್ಲಿ ನಿಲ್ಲಬೇಕು ಅನ್ನುವಂತ ರೀತಿಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು ಆದರೆ ಎಚ್ಡಿ ಕುಮಾರಸ್ವಾಮಿ ಅವರು ಇದಕ್ಕೆ ಸುತಾರಾಮ್ ಒಪ್ತಾ ಇಲ್ಲ ಈಗ ಭವಾನಿ ರೇವಣ್ಣ ಅವರು ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಪ್ರೀತಂ ಗೌಡ ವಿರುದ್ಧ ರೇವಣ್ಣ ಅವರು ಏನಾದರೂ ಹಾಸನದಿಂದ ಸ್ಪರ್ಧೆ ಮಾಡ್ತಾರಾ ಅಥವಾ ಭವಾನಿ ರೇವಣ್ಣ ಅವರು ನಿಲ್ತಾರಾ ಸ್ವರೂಪ ಅವರು ನಿಲ್ತಾರಾ ಇದು ಸದ್ಯಕ್ಕೆ ಇರುವಂತಹ ಒಂದು ದೊಡ್ಡ ಪ್ರಶ್ನೆಯಾಗಿಯೇ ಉಳಿದಿದೆ ಹೆಚ್ಚಿನ ಮಾಹಿತಿಯನ್ನ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಸಚಿನ್ ಶೆಟ್ಟಿ ಸಂಪರ್ಕದಲ್ಲಿದ್ದಾರೆ ಸಚಿನ್ ಹಾಸನ ಜೆಡಿಎಸ್ ಟಿಕೆಟ್ ವಿಚಾರ ಇವತ್ತು ನಿನ್ನೆಯ ಒಂದು ಗೊಂದಲದ ವಿಚಾರ ಅಲ್ಲ ಹಲವು ದಿನಗಳಿಂದ ಇದು ಹೀಗೆ ನಡೀತಾ ಇದೆ ಇದಕ್ಕಿನ್ನೂ ಕೂಡ ಆ ಪ್ರಶ್ನೆಗೆ ಕುತೂಹಲಕ್ಕೆ ಉತ್ತರ ಸಿಗ್ತಾ ಇಲ್ಲ ಯಾವಾಗ ಸಿಗುತ್ತೆ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಇನ್ನೇನು ಕೆಲವೇ ಕೆಲವು ತಿಂಗಳು ಮಾತ್ರ ಬಾಕಿ ಇರುವಂಥದ್ದು ಎಲೆಕ್ಷನ್ಗೆ ಏನಾಗ್ತಾ ಇದೆ ಅಲ್ಲಿ ಹಾಸನ ಜೆಡಿಎಸ್ ಟಿಕೆಟ್ ವಿಚಾರದಲ್ಲಿ ಬೆಳವಣಿಗೆಗಳ ಬಗ್ಗೆ ಅಪ್ಡೇಟ್ಸ್ ಕೊಡೋದಾದ್ರೆ ಎಸ್ ರಜನಿ ಏನು ಹಾಸನ ಜೆಡಿಎಸ್ ಟಿಕೆಟ್ ಗೊಂದಲ ದಿನ ದಿನ ಇನ್ನೂ ಜಾಸ್ತಿ ಆಗ್ತಿರ್ತಕ್ಕಂಥದ್ದು ಪ್ರಮುಖವಾಗಿ ಈಗಾಗಲೇ ಏನು ಮಾಜಿ ಶಾಸಕರಾಗಿರ್ತಕ್ಕಂತ ಎಚ್ ಎಸ್ ಪ್ರಕಾಶ್ ಅವರ ಪುತ್ರ ಸ್ವರೂಪ್ ಏನಿದ್ರೆ ಅವರ ಪರವಾಗಿ ಕುಮಾರಸ್ವಾಮಿ ಅವರ ಸಂಪೂರ್ಣ ಒಲವು ಇರತಕ್ಕಂಥದ್ದು ಅದೇ ರೀತಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಿಎಂ ಇಬ್ರಾಹಿಂ ಅವರ ಒಲವು ಕೂಡ ಅವ್ರ ಪರವಾಗಿದೆ ಕಾರಣ ಏನು ಅಂತಂದ್ರೆ ಎಚ್ ಎಸ್ ಪ್ರಕಾಶ್ ಅವರು ಅನಾರೋಗ್ಯ ಒಂದ ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಅವರನ್ನ ನೋಡುವಂತ ಸಂದರ್ಭದಲ್ಲಿ ನಿಮ್ಮ ಮಗನ ರಾಜಕೀಯ ಭವಿಷ್ಯವನ್ನ ನಾನ್ ನೋಡ್ಕೊಳ್ತೀನಿ ಯಾವುದೇ ರೀತಿಯ ತೊಂದರೆ ಆಗದಂತೆ ಅದನಿಗೆ ಒಂದು ಒಳ್ಳೆ ಭವಿಷ್ಯ ರಾಜಕೀಯ ಭವಿಷ್ಯವನ್ನ ಕಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಎಚ್ ಎಸ್ ಪ್ರಕಾಶ್ ಅವರಿಗೆ ಕೊಟ್ಟಿದ್ರು ಹೀಗಾಗಿ ಆ ಮಾತಿನಂತೆ ನಡ್ಕೊಳ್ಳೋದಕ್ಕೆ ಕಟು ಬಿದ್ದಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಸ್ವರೂಪ್ಗೆ ಟಿಕೆಟ್ ನೀಡಬೇಕು ಏಕೆಂತಂದ್ರೆ ಸ್ವರೂಪ್ಗೆ ಟಿಕೆಟ್ ನೀಡಿದ್ರೆ ಇಲ್ಲಿ ಜೆಡಿಎಸ್ ಅನ್ನ ಈಸಿಯಾಗಿ ಹಾಸನದಲ್ಲಿ ಜೆಡಿಎಸ್ ಅನ್ನ ಈಸಿಯಾಗಿ ಗೆದ್ಕೋಬಹುದು ಅನ್ನೋ ಒಂದು ಹಾಸನ ವಿಧಾನಸಭಾ ಕ್ಷೇತ್ರವನ್ನ ಗೆದ್ಕೋಬಹುದು ಅನ್ನೋ ಒಂದು ಕುಮಾರಸ್ವಾಮಿಯ ಲೆಕ್ಕಾಚಾರ ಆದ್ರೆ ಮತ್ತೊಂದ್ ಕಡೆ ರೇವಣ್ಣ ಅವರ ಮಾತಾಗಿರ್ತಕ್ಕಂಥದ್ದು ಸ್ವರೂಪ್ಗೆ ಟಿಕೆಟ್ ಕೊಟ್ರೆ ಕಾರ್ಯಕರ್ತರು ಕೆಲ ಕಾರ್ಯಕರ್ತರು ಜೆಡಿಎಸ್ ಪರವಾಗಿ ಕೆಲಸ ಮಾಡೋದಿಲ್ಲ ಮತ್ತೆ ನಾವು ಈ ಒಂದು ಕ್ಷೇತ್ರವನ್ನ ಕಳ್ಕೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಭವಾನಿ ರೇವಣ್ಣನವ್ರಿಗೆ ಟಿಕೆಟ್ ನೀಡ್ಬೇಕು ಅಂತ ಹೇಳ್ಬಿಟ್ಟು ರೇವಣ್ಣನವ್ರನ್ನ ಒತ್ತಾಯ ಮಾಡ್ತಿರ್ತಕ್ಕಂಥದ್ದು ಆದ್ರೆ ಭವಾನಿ ರೇವಣ್ಣನವ್ರಿಗೆ ಟಿಕೆಟ್ ಕೊಟ್ರೆ ಮತ್ತೆ ಕುಟುಂಬ ರಾಜಕಾರಣ ಮುನ್ನೆಲೆಗೆ ಬರುತ್ತೆ ಅಂದ್ರೆ ಏನು ಕುಮಾರಸ್ವಾಮಿ ಅವರು ಕುಟುಂಬ ರಾಜಕಾರಣನ
ಬ್ರೇಕ್ ಆಗ್ತೀವಿ ಅಂತ ಹೇಳಿದ್ರು. ಅದೇ ಈಗ ಇಲ್ಲಿ ಏನಾದ್ರು ಭವಾನಿ ರೇವಣ್ಣಗೆ ಟಿಕೆಟ್ ಕೊಟ್ರೆ ಮತ್ತೆ ಕುಟುಂಬ ರಾಜಕಾರಣ ಅನ್ನೋದು ಕೇಳಿ ಬರುತ್ತೆ. ಹೀಗಾಗಿ ಇದರಿಂದ ತಪ್ಪಿಸ್ಕೋಬೇಕು ಅಂತ ಹೇಳ್ಬಿಟ್ಟು ರೇವಣ್ಣ ಅವರು ಮತ್ತೊಂದು ಸ್ಟ್ರಾಟಜಿನ ಮಾಡಿರ್ತಕ್ಕಂಥದ್ದು, ಎರಡು ಕ್ಷೇತ್ರಗಳಲ್ಲಿ ತಾನೇ ನಿಲ್ತೀನಿ ಅಂತ ಹೇಳ್ಬಿಟ್ಟು ಒಂದು ಬೇಡಿಕೆಯನ್ನು ಕೂಡ ಕುಮಾರಸ್ವಾಮಿ ಮುಂದೆ ಇಟ್ಟಿರ್ತಕ್ಕಂಥದ್ದು. ಹೊಳೆ ನರಸೀಪುರ ಅದೇ ರೀತಿ ಹಾಸನದಲ್ಲಿ ನಾನೇನೆ ನಿಂತು ನಾನೇ ಅಭ್ಯರ್ಥಿಯಾಗಿ ಎರಡು ಕ್ಷೇತ್ರವನ್ನು ಗೆಲ್ತೀನಿ. ಅಷ್ಟೇ ಅಲ್ಲದೆ ಹಾಸನ ವಿಧಾನಸಭಾ ಕ್ಷೇತ್ರದಿಂದ ಏನಾದ್ರು ನಿಂತ್ರೆ ಏನು ಈಗಾಗಲೇ ಹಾಲಿ ಶಾಸಕರಾಗಿರ್ತಕ್ಕಂಥ ಪ್ರೀತಮ್ ಗೌಡರು ಅವರು ಒಂದು ಸವಾಲನ್ನು ಹಾಕಿರೋದ್ರೆ, 50,000 ಮತದಿಂದ ನಾನು ರೇವಣ್ಣ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರೆ ಗೆಲ್ತೀನಿ ಅನ್ನೋ ಒಂದು ಸವಾಲನ್ನು ಹಾಕಿದ್ರೆ ಆ ಸವಾಲನ್ನು ಕೂಡ ಸ್ವೀಕಾರ ಮಾಡ್ದಂಗಾಗುತ್ತೆ. ಅದೇ ರೀತಿ ಹಾಸನ ವಿಧಾನಸಭಾ ಕ್ಷೇತ್ರವನ್ನು ಗೆದ್ದಂತಾಗುತ್ತೆ ಅನ್ನೋದು ರೇವಣ್ಣ ಲೆಕ್ಕಾಚಾರ. ಅಷ್ಟೇ ಅಲ್ಲದೆ ಒಂದು ಎರಡು ಕಡೆ ಏನಾದ್ರು ಒಂದು ವೇಳೆ ಜಯಶಾಲಿ ಆದ್ರೆ ಹೊಳೆ ನರಸೀಪುರದಲ್ಲಿ ಪತ್ನಿ ಭವಾನಿ ಅವರಿಗೆ ಒಂದು ಕ್ಷೇತ್ರವನ್ನು ಬಿಟ್ಟುಕೊಡುವಂತಹ ಯೋಚನೆಗಳು ಕೂಡ ರೇವಣ್ಣ ಅವರು ಇರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಶಿವರಾತ್ರಿ ಹಬ್ಬದಂದು ಏನು ಈ ಒಂದು ಟಿಕೆಟ್ ಗೊಂದಲಕ್ಕೆ ತೆರೆ ಎಳಿತೀನಿ ಅಂತ ಹೇಳಿದ್ರು. ಇವತ್ತು ಅಥವಾ ನಾಳೆ ಇನ್ನೆರಡು ದಿನದಲ್ಲಿ ಹಾಸನ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಫೈನಲ್ ಆಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಮಾರ್ಚ್ ಮೊದಲ ವಾರದಿಂದ ಪಂಚರತ್ನ ಯಾತ್ರೆ ಇರೋದ್ರಿಂದ ಆದಷ್ಟು ಬೇಗ ಟಿಕೆಟ್ ಗೊಂದಲವನ್ನ ನಿವಾರಣೆ ಮಾಡ್ತಾರ ಅನ್ನೋದು ಕೂಡ ಈಗ ಕಾಡ್ತಾ ಇರ್ತಕ್ಕಂಥದ್ದು. ಫ್ರೀಡಮ್ ಆಪ್ ಅಲ್ಲಿ ಕಲ್ತು ಸಿಲ್ಕ್ ಥ್ರೆಡ್ ಜ್ಯುವೆಲ್ಲರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸಿಲ್ಕ್ ಥ್ರೆಡ್ ಜ್ಯುವೆಲ್ಲರಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.